ಹಾಯ್ ಫ್ರೆಂಡ್ಸ್, ನಾನಿವತ್ತು ಏನು ತಿಂಡಿ ಮಾಡೋದಕ್ಕೆ ಪ್ರೆಪ್ ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ವಿಡಿಯೋನ ಕೊನೆ ತನಕ ನೋಡಿ. ತುರಿದಿರುವಂತಹ ತೆಂಗಿನಕಾಯಿ, ಬೆಲ್ಲ ಮತ್ತು ಸ್ವಲ್ಪ ಖಾರಕ್ಕೆ ಖಾರದ ಪುಡಿ ಹಾಕಬೇಕು. ನಾನು ಸಾರು ಪುಡಿ ಹಾಕ್ತಾಯಿದ್ದೀನಿ. ನಾನು ಇಂಡ್ಯಾದಿಂದ ಯಾವ ಮಸಾಲನೂ ತರಿಸಲ್ಲ, ಎಲ್ಲ ಸಾಮಗ್ರಿಗಳು ಇಲ್ಲೇ ಸಿಗುತ್ತೆ. ಹಾಗಾಗಿ ಇಲ್ಲೇ ಕ್ವಿಕ್ಕಾಗಿ ಎಷ್ಟು ಬೇಕೋ ಅಷ್ಟು ಸಾರು ಪುಡಿ ಮಾಡಿ ಇಡ್ತೀನಿ. ಅದನ್ನು ಈ ಥರ ಯೂಸ್ ಮಾಡ್ಕೋಬೋದು. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಪುಡಿ ಹಾಕೊಂಬಿಡಿ, ಖಾರದ ಪುಡಿ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ತೆಂಗಿನಕಾಯಿ ಕೂಡ ನೋಡಿದ್ರಲ್ವ, ತುರಿದಿರೋ ತೆಂಗಿನಕಾಯಿ ಪ್ಯಾಕೆಟಲ್ಲಿ ಸಿಗುತ್ತೆ, ಅದನ್ನೇ ಯೂಸ್ ಮಾಡ್ತೀವಿ. ತೆಂಗಿನಕಾಯಿ, ಬೆಲ್ಲ ಹಾಗೂ ಮಸಾಲ ಪುಡಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಪೋಹ. ನಾನು ಈ ತಿನ್ ಪೋಹ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟೇ ಕ್ವಾಂಟಿಟಿ ತಗೋತಾ ಇದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಆ ಥರ ನೀವು ತೊಗೋಬೋದು. ಇಷ್ಟೊತ್ತಿಗಾಗಲೇ ನಿಮಗೆಲ್ಲ ನಾನು ಏನು ತಿಂಡಿ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗಿರುತ್ತೆ ಅನ್ಕೋತೀನಿ. ಪೋಹ ಅಥವಾ ಅವಲಕ್ಕಿ ಹಾಕಿದ ನಂತರ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಸಾಲ ಎಲ್ಲ ಚೆನ್ನಾಗಿ ಇಡ್ಕೋಬೇಕು. ನಾನು ಮಿಕ್ಸ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೋತೀನಿ. ನನಗೆ ಮಸಾಲ ಚೆನ್ನಾಗಿ ಅವಲಕ್ಕಿಗೆ ಹಿಡ್ಕೋಬೇಕು ನೋಡಿ ಈ ಥರ. ನಿಮಗೇನಾದರೂ ಖಾರ ಜಾಸ್ತಿ ಬೇಕು ಅಂದರೆ ಖಾರದ ಪುಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮೈಲ್ಡಾಗಿ ಇಟ್ಕೊಂಡಿದ್ದೀನಿ. ಅವಲಕ್ಕಿ ಆಲ್ಮೋಸ್ಟ್ ರೆಡಿ ಆಯಿತು. ಇವಾಗ ಒಗ್ಗರಣೆಯಲ್ಲಿರೋದೇ ರುಚಿ. ಇಲ್ಲಿ ಚಳಿ ತುಂಬ ಇರೋದಕ್ಕೆ ಎಣ್ಣೆ ಯಾವಾಗಲೂ ಈ ಥರ ಫ್ರೀಸ್ ಆಗಿರುತ್ತೆ. ಎಣ್ಣೆ ಕಾಯ್ತಿದ್ದಂಗೆ ಅದಕ್ಕೆ ಸಾಸಿವೆ, ರೆಡ್ ಚಿಲ್ಲಿ ಹಾಗೂ ಕರಿ ಲೀವ್ಸ್ ಹಾಕಿ ಒಗ್ಗರಣೆನ ಸ್ವಲ್ಪ ಕಾಯ್ಲಿಕ್ಕೆ ಬಿಡಿ. ಬೇಕು ಅಂದರೆ ಸ್ವಲ್ಪ ಹಿಂಗು ಹಾಕೋಬೋದು, ಇದು ಆಪ್ಷನಲ್ಲು. ನನಗೆ ಸ್ವಲ್ಪ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಹಾಕ್ತೀನಿ. ನಿಮಗೆ ಬೇಡ ಅಂದರೆ ನೀವು ಇಗ್ನೋರ್ ಮಾಡ್ಬೋದು. ಒಗ್ಗರಣೆ ಆಲ್ಮೋಸ್ಟ್ ರೆಡಿಯಾಗಿದೆ. ಇದನ್ನು ಇನ್ನು ಅವಲಕ್ಕಿ ಮಿಕ್ಸ್ ಮಾಡಿರೋ ಪಾತ್ರೆಗೆ ಹಾಕಿಬಿಟ್ಟು ಇನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ತಿದ್ದಂಗೆ ಬ್ರೇಕ್ಫಾಸ್ಟಿಗೆ ತುಂಬಾ ಟೇಸ್ಟಿಯಾಗಿರುವಂತಹ ಖಾರ ಹಾಗೂ ಸ್ವೀಟ್ ಅವಲಕ್ಕಿ ರೆಡಿ. ಕೆಲವು ಕಡೆ ಇದನ್ನು ಅವಲಕ್ಕಿ ಅಂದರೆ, ಇನ್ನು ಕೆಲವು ಕಡೆ ಇದನ್ನು ಪೋಹ ಅಂತಾರೆ. ಆದರೆ ನಮ್ಮ ಕಡೆ ಇದನ್ನು ಏನಂತಾರೆ ಗೊತ್ತಾ? ಬಜಿಲ್. ನೋಡಿ, ರುಚಿಕರವಾದ ಬಜಿಲ್ ರೆಡಿ ಆಯಿತು. ಇನ್ನೇನು ಪ್ಲೇಟಿಗೆ ಹಾಕಿ ತಿನ್ನೋದೊಂದೇ ಬಾಕಿ. ಊರಲ್ಲಿರಬೇಕಾದ್ರೆ ಈ ತಿಂಡಿನ ಫ್ರೀಕ್ವೆಂಟಾಗಿ ಮಾಡಿ ತಿಂತಿದ್ವಿ. ಆದರೆ US ಬಂದ ಮೇಲೆ ಈ ತಿಂಡಿ ತುಂಬಾ ರೇರ್ ಆಗಿಬಿಟ್ಟಿದೆ. ಆದರೆ ನಮಗೆ ಊರಿನ ರುಚಿ ಬಿಡೋಕ್ಕಾಗುತ್ತಾ? ಅದಕ್ಕೆ ಯಾವಾಗೆಲ್ಲ ತಿನ್ನಬೇಕನ್ಸುತ್ತೋ ಈ ಥರ ಕ್ವಿಕ್ಕಾಗಿ ಅವಲಕ್ಕಿ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ನೀವು ಇವತ್ತು ಏನು ಬ್ರೇಕ್ಫಾಸ್ಟ್ ಮಾಡಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಥ್ಯಾಂಕ್ ಯು.